ಈ ಕ್ಷೇತ್ರದ ಎಲ್ಲ ಅಣ್ಣ ತಮ್ಮಂದಿರೇ ಅಕ್ಕ ತಂಗಿಯರೇ ಮಾಧ್ಯಮದ ಸ್ನೇಹಿತರು ಇವತ್ತು ನಾವು ಉದ್ಘಾಟನೆ ಮಾಡುತ್ತಿರುವಂಥದ್ದು ಒಂದು ಪ್ರಮುಖ ಆರ್ಮ್ ಆಫ್ ಮೆಟ್ರೋ ನಾನು ನಮ್ಮ ಹಿರಿಯ ಅಧಿಕಾರಿಗಳ ಹಿಂದೆ ಇಲ್ಲಿ ಕೆಲಸ ಮಾಡಿದವ್ರ ಹತ್ರ ಮಾತನಾಡ್ತಾ ಇದ್ದೆ ಮೆಟ್ರೋ ಅಂತಂದರೆ ಎಲ್ಲಿ ಜನಸಂದಣಿ ಇರ್ತದೆ ಡೆನ್ಸಿಟಿ ಆಫ್ ಪಾಪ್ಯುಲೇಷನ್ ಎಲ್ಲಿ ಜಾಸ್ತಿ ಇರ್ತದೆ ಅಲ್ಲಿ ಮೆಟ್ರೋ ಮಾಡಬೇಕು ನಮಗೆಲ್ಲ ಬೇರೆ ಬೇರೆ ಕಲ್ಪನೆಗಳಿದ್ದಾವೆ ಎಲ್ಲಿ ಲ್ಯಾಂಡ್ ಎಕ್ವಿಜಿಷನ್ ಪ್ರಾಬ್ಲಮ್ ಆಗಲ್ಲ ಇನ್ನೊಂದಾಗಲ್ಲ ಅಲ್ಲಿ ಮೆಟ್ರೋ ಮಾಡಬೇಕು ಅಂತ ಜನರಿಗೆ ನೇರವಾಗಿ ಮೆಟ್ರೋವನ್ನು ಹತ್ತಿ ದೂರದ ಪ್ರದೇಶಕ್ಕೆ ಅತಿ ಸ್ವಲ್ಪ ಸಮಯದಲ್ಲಿ ಹೋಗುವಂಥದಕ್ಕಾಗಿಯೇ ಮೆಟ್ರೋ ರೈಲ್ ಅಂತಾರೆ ಹೀಗಾಗಿ ಈ 7.5 ಕಿಲೋಮೀಟರ್ ಏನಿದೆ ಇದು ಅತ್ಯಂತ ಜನಸಂದಣಿಯ ಒಂದು ಪ್ರದೇಶ ಇಲ್ಲಿ ಇವತ್ತು ಮೆಟ್ರೋ ಆಗ್ತಿರುವಂಥದ್ದು ಈ ಭಾಗದ ಜನರಿಗೆ ಭಾಳಷ್ಟು ಉಪಯುಕ್ತ ಆಗ್ತದೆ ಆದ್ದರಿಂದ ನಾನು ಬೆಂಗಳೂರು ಮೆಟ್ರೋ ಎಲ್ಲ ಅಧಿಕಾರಿಗಳಿಗೆ ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ Bangalore is an international city and any international city without metro it is not complete. We can't imagine an international city without a metro. Therefore, metro is not only a lifeline of our Bangalore, it should be the future line of Bangalore. The connectivity of people, the travel comfort of the people is very important in metropolis like Bangalore. Lot of foreign dignitaries come here, foreign traders come here, foreign scientists come here, foreign IT people come here. So they need a very good public transportation. We have got a very big vision about Bangalore. The greatest challenge is whether we will be capable of keeping up the timeline in implementing the projects. Therefore, early planning, a perfect planning, as well as perfect implementing plan is very important. And accountability of all these major projects are more important than anything else. The first decision I have taken as far as Bangalore is concerned, that I will personally supervise the progress of all mega projects in Bangalore. From CMO, and within next 20 days my dashboard will be ready and day to day updates will be there, and I will dedicate my first working hour of the day for supervising the progress of these mega projects in Bangalore. Be it a metro, be it a outer ring road, be it the new thing what we are envisaging is a high speed train from Bangalore International Airport to the city center. Bangalore International Airport will be very unique in the world. ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟು ಇಡೀ ಜಗತ್ತಿನಲ್ಲಿ ವಿಶೇಷವಾಗಿರ್ತದೆ ಯಾಕಂದರೆ ಬರುವಂಥ ದಿನಗಳಲ್ಲಿ ಬೆಂಗಳೂರು ಏರ್ಪೋರ್ಟ್ ಮೆಟ್ರೋದಿಂದನೂ ಕನೆಕ್ಷನ್ ಆಗುತ್ತೆ ಸಬರ್ಬನಿಂದನೂ ಕನೆಕ್ಷನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ ಹೈಸ್ಪೀಡ್ ಟ್ರೈನು ಕೂಡ ಮಾಡ್ತಾ ಇದ್ದೇವೆ 3 ಬಿಗ್ ಕಮ್ಯುನಿಕೇಷನ್
will be there to Bangalore International Airport. No international airport has got these facilities. This is our dream. It is not only a dream, it is possible. And we are going to do it. ಅದಕ್ಕೆ ಬೇಕಾಗಿರುವಂಥ ಎಲ್ಲ ತಯಾರಿಗಳನ್ನು ನಾನು ಮಾಡೋಕ್ಕೆ ಶುರು ಮಾಡಿದೆ. ಕೇವಲ ಇನ್ಫ್ರಾಸ್ಟ್ರಕ್ಚರ್ ಅಷ್ಟೇ ಅಲ್ಲ, ನಾವು ಇಲ್ಲಿ ದುಡಿಯುವಂಥ ವರ್ಗ ಭಾಳ ದೊಡ್ಡದಿದೆ. ಲೈಕ್ ಎನಿ ಅದರ್ ಇಂಟರ್ನ್ಯಾಷನಲ್ ಸೆಂಟರ್, ದೇರ್ ಆರ್ ಪ್ಲೇಸ್ ವೇರ್ ಲೇಬರರ್ಸ್ ಲಿವ್. ಅವುಗಳ ಮುಂದೆ ಸ್ಲಮ್ ಅಂತ ನಾವು ಕರಿತೇವೆ. ಅವುಗಳ ಅಭಿವೃದ್ಧಿಯನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಂಡಿದ್ದೇವೆ. ಅದಕ್ಕಾಗಿಯೇ 75th ಇಂಡಿಪೆಂಡೆನ್ಸ್ ಡೇ ದಿವಸ ನಾನು ಹೇಳಿದ್ದೇನೆ, 75 ಸ್ಲಮ್ಗಳನ್ನು ನಾವು ಸಂಪೂರ್ಣವಾಗಿ ಮೂಲಭೂತ ಸೌಕರ್ಯದಿಂದ ಅಭಿವೃದ್ಧಿಯನ್ನು ನಾವು ಮಾಡ್ತೇವೆ ಅನ್ನೋಂಥ ಮಾತನ್ನು ಕೂಡ ನಾನು ಹೇಳಿದ್ದೆ. ಬೆಂಗಳೂರು ಹೆಲ್ತ್ ಇನ್ಫ್ರಾಸ್ಟ್ರಕ್ಚರ್ಗೆ ವಿಶೇಷ ಕಾರ್ಯಕ್ರಮ ಮತ್ತು ವಿಶೇಷ ಅಥಾರಿಟಿಯನ್ನು ಮಾಡ್ತಾ ಇದ್ದೇವೆ. ಬೆಂಗಳೂರು ಟ್ರಾಫಿಕ್, ಆ್ಯಸ್ ಎ ಹೋಮ್ ಮಿನಿಸ್ಟರ್ ಐ ಹ್ಯಾವ್ ಐಡೆಂಟಿಫೈಡ್ 12 ಹೈ ಡೆನ್ಸಿಟಿ ರೋಡ್ಸ್. ಈಗಾಗಲೇ ಆ ಕೆಲಸವನ್ನು ಪ್ರಾರಂಭ ಮಾಡಿದ್ದೇವೆ. ವೇರ್ ಇಟ್ ವಿಲ್ ಬಿ ಅ ಸೀಮ್ಲೆಸ್ ಟ್ರಾಫಿಕ್ ಮೂವಿಂಗ್ ಇನ್ ದ ಹೈ ಡೆನ್ಸಿಟಿ ರೋಡ್ಸ್. ಎಲ್ಲ ಬೇರೆ ಬೇರೆ ಹೈದರಾಬಾದ್ ರೋಡ್, ಬಾಂಬೆ ರೋಡು, ಚೆನ್ನೈ, ಮೈಸೂರು ಈ ಥರ ಪ್ರಮುಖ ನಗರಗಳಿಗೆ ಜೋಡಿಸುವಂಥ ಹೈ ಡೆನ್ಸಿಟಿ ರೋಡ್ಗಳೇನಿದೆ ಇವುಗಳನ್ನು ಯಾವುದೇ ಅಡೆತಡೆ ಇಲ್ಲದೆ ವಾಹನ ಸಂಚಾರ, ಅದೇ ರೀತಿ ಸೀಮ್ಲೆಸ್ ಸಿಗ್ನಲಿಂಗ್ ಮತ್ತು ವಿತ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರುವಂಥ ಸಿಗ್ನಲಿಂಗನ್ನು ಕೂಡ ಇವತ್ತು ಅಪ್ರೂವ್ ಮಾಡಿದ್ದೇವೆ. ಬರುವಂಥ ದಿನಗಳಲ್ಲಿ, ಇನ್ನೊಂದು ವರ್ಷದಲ್ಲಿ ಈ 12 ಕೂಡ ನಾವು ಸಿದ್ಧತೆಯನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛಪಡ್ತೇನೆ. ಹೀಗೆ ಜನವಸತಿಯ ಪ್ರದೇಶಗಳು, ಈಗಾಗಲೇ BBMPಯಲ್ಲಿ ಕೋರ್ ಅಲ್ಲಿರುವಂಥ ಪ್ರದೇಶಗಳು, ಅವುಗಳ ಸುಧಾರಣೆ, ಸುಮಾರು 110 ಹಳ್ಳಿಗಳು ಏನು ಜೋಡಣೆ ಆಗಿದೆ ಅವುಗಳಿಗೆ ಮೂಲಭೂತ ಸೌಕರ್ಯ, CBD ಸೆಂಟ್ರಲ್ ಬಿಸ್ನೆಸ್ ಡಿಸ್ಟ್ರಿಕ್ಟ್ ಏನಿದೆ ಅದರ ಒಂದು ಸಂಪೂರ್ಣವಾದಂಥ ಶೋಕೇಸು. ನಾನು ಯೋಚನೆ ಮಾಡಿದ್ದೇನೆ, ಒಂದು CBD ನಾವು ಸಮಗ್ರ ಅಭಿವೃದ್ಧಿಯನ್ನು ಮಾಡಿದರೆ, ಶೋಕೇಸ್ ಮಾಡಿದರೆ, ಬೆಂಗಳೂರು ಹ್ಯಾಸ್ ಗಾಟ್ ಪೊಟೆನ್ಷಿಯಲ್ ಫಾರ್ ಅನದರ್ 3-4 ಸೆಂಟ್ರಲ್ ಬಿಸ್ನೆಸ್ ಡಿಸ್ಟ್ರಿಕ್ಟ್ಸ್. ಆ ಒಂದು ವಿಷನ್ನಲ್ಲಿ ಅದನ್ನು ಕೂಡ ಹಾಕ್ಕೊಂಡಿದ್ದೇವೆ. ಕೇವಲ ಒಂದು CBD ಡಿಸ್ಟ್ರಿಕ್ಟ್ ಅಲ್ಲ, ನಾರ್ತ್ ಸೌತ್ ಈಸ್ಟ್ ವೆಸ್ಟ್ಗೆ ಎಲ್ಲ CBD ಡಿಸ್ಟ್ರಿಕ್ಟ್ಗಳನ್ನು ಮಾಡಬೇಕು ಅಂತ. ಮತ್ತು ನಮ್ಮ ವಿಷನ್ 2023 ಈಗಾಗಲೇ ಇದೆ, ಅದರಲ್ಲಿ ಕನ್ವೆನ್ಷನ್ ಸೆಂಟರ್ ಫಾರ್ ಬ್ಯಾಂಗ್ಳೂರ್. ಹೀಗೆ ಹಲವಾರು ಯೋಜನೆಗಳನ್ನು ನಾವು ಮನಸ್ಸಿನಲ್ಲಿಟ್ಕೊಂಡು ಕೆಲಸವನ್ನು ಪ್ರಾರಂಭ ಮಾಡಿದ್ದೇವೆ. ಬೆಂಗಳೂರು ನಾಗರಿಕರ ಸಂಪೂರ್ಣವಾದಂಥ ಸಹಕಾರ ನನಗೆ ಬೇಕು. ನಮ್ಮ ಈಗಾಗಲೇ ಎಲ್ಲ ಸಚಿವರು ಸಭೆಯಲ್ಲಿ ಸಂಪೂರ್ಣ ಸಹಕಾರವನ್ನು ಈಗಾಗಲೇ ಕೊಟ್ಟಿದ್ದಾರೆ. ನಮ್ಮ ಜನಪ್ರತಿನಿಧಿಗಳು, ಶಾಸಕರು, ಸಂಸತ್ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಬರುವಂಥ ದಿನಗಳಲ್ಲಿ ಬೆಂಗಳೂರು ನಿಜವಾದ ಇಂಟರ್ನ್ಯಾಷನಲ್ ಸೆಂಟರನ್ನು ಮಾಡೋದಕ್ಕೆ ನಾವು ಕಟಿಬದ್ಧಾಗಿ ಕೆಲಸವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿ, ಮೆಟ್ರೋ ಬಗ್ಗೆ ಹೇಳಬೇಕಾದ್ರೆ, ಮೆಟ್ರೋ ಪೊಟೆನ್ಷಿಯಲ್ ಆಫ್ ಕ್ಯಾರಿಂಗ್ ಪೀಪಲ್ ಹೆಚ್ಚಿಗೆ ಆಗಬೇಕು. ಒಟ್ಟು 317 ಕಿಲೋಮೀಟರ್ ಮಾಡಬೇಕು. ಅದರಲ್ಲಿ ಇವತ್ತಿನ 7.5 ಕಿಲೋಮೀಟರ್ ಸೇರಿದರೆ 56 ಕಿಲೋಮೀಟರ್ ಸಾಧನೆ ಮಾಡಿದ್ದೇವೆ. ಮುಂದಿನ ವರ್ಷ 32 ಮಾಡ್ತೀವಿ ಅಂತ ನಮ್ಮ ಅಧಿಕಾರಿಗಳು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. 2025 ಎರಡನೇ ಫೇಸು ಕಂಪ್ಲೀಟ್ ಆಗ್ತದೆ. ನಾನು ಹೇಳ್ತಾ ಇದ್ದೀನಿ 2025 ಬಂದು 2024 ಮಾಡಿ ಅಂತ ಹೇಳ್ತದೆ. ಕಷ್ಟ ಸರ್ ಅಂದರು ಅವರು, ಈಗ ಮಾತಾಡಿದೆ ಕಷ್ಟ ಸರ್ ಅಂದರು. ನಾನು ಹೇಳಿದೆ ಕಷ್ಟಪಟ್ಟರೆ ಕಷ್ಟ ಹೋಗ್ತದೆ ಅಂತ ಹೇಳಿದೆ. ಕಷ್ಟಪಡಬೇಕು ಅಂದರೆ ಕಷ್ಟ ಹೋಗ್ತದೆ. ಆ ಕೆಲಸವನ್ನು ಅವರು ಮಾಡ್ತಾರಂತ ವಿಶ್ವಾಸ ನನಗಿದೆ. ಸರ್, ಬೆಂಗಳೂರು ಮೆಟ್ರೋ ಕಂಪ್ನಿ ಈಸ್ ಒನ್ ಆಫ್ ದ ಮೋಸ್ಟ್ ಹೈಲಿ ಪ್ರೊಫೆಷನಲ್ ಕಂಪ್ನಿ ವೇರ್ ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಂಡ್ ಸ್ಟೇಟ್ ಗೌರ್ಮೆಂಟ್ ಈಸ್ ವರ್ಕಿಂಗ್ ಟುಗೆದರ್ ಆ್ಯಂಡ್ ಲಾಟ್ ಆಫ್ ಪ್ರೊಫೆಷನಲ್ಸ್ ಆರ್ ಆಲ್ಸೋ ಇನ್ವಾಲ್ವ್ಡ್ ಇನ್ ದಿಸ್. ಐ ವಾಂಟ್ ದೆಮ್ ಟು ಕಂಪ್ಲೀಟ್ ದಿ ಸೆಕೆಂಡ್ ಫೇಸ್ ವಿಚ್ ದೇ ಹ್ಯಾವ್ ಪ್ಲ್ಯಾನ್ ಟು ಕಂಪ್ಲೀಟ್ ಎಟ್ 2025. ಐ ಸೆಡ್ ಯು ಶುಡ್ ಕಂಪ್ಲೀಟ್ ಎಟ್ 2024, ವಿಚ್ ಇಸ್ ಎ ವೆರಿ ರಿಯಲಿಸ್ಟಿಕ್ ಟಾರ್ಗೆಟ್ ಆ್ಯಂಡ್ ಐ ಆಮ್ ಕಾನ್ಫಿಡೆಂಟ್ ದ್ಯಾಟ್ ವಿ ವಿಲ್ ಗೆಟ್ ಇಟ್ ಡನ್ ಬೈ 2024, ಒನ್ ಇಯರ್ ಅಹೆಡ್ ಆಫ್ ದ್ಯಾಟ್. ದ್ಯಾಟ್ ಮೇಕ್ಸ್ ಅ ಬಿಗ್ ಚೇಂಜ್.
ಆ್ಯಂಡ್ ಫೇಸ್ ತ್ರೀ ನಾವು ತೆಗೆದುಕೊಳ್ತೇವೆ. ಯಾರು ನಮಗೆ ಸಹಾಯ ಮಾಡಿದ್ದಾರೆ ಅವ್ರು ನೆನ್ಪಿಡಬೇಕು ನಮ್ಮ ಧರ್ಮ. ಇವತ್ತು ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೊಟ್ಟವರು ಅಟಲ್ ಬಿಹಾರಿ ವಾಜಪೇಯಿ. ಬೆಂಗಳೂರು ಮೆಟ್ರೋಲನ್ನು ಅವತ್ತು ಸ್ಯಾಂಕ್ಷನ್ ಮಾಡಿಕೊಟ್ಟವರು ಅಟಲ್ ಬಿಹಾರಿ ವಾಜಪೇಯಿ. ನನಗೆ ನೆನಪಿದೆ ಒಂದು ಡೆಲಿಗೇಷನ್ನಲ್ಲಿ ನಾನು ಹೋದಾಗ ಅವ್ರು ಕೇಳ್ತಾ ಇದ್ರು, ಬೆಂಗಳೂರು ಮೆಟ್ರೋ ಕಹಾಂ ತಕ್ ಆ ಗಯಾ, ಬೆಂಗಳೂರು ಮೆಟ್ರೋ ದೇಶ್ ಕಿ ಶಾನ್ ಹೈ ಅಂತಿದ್ರು. ಅವರು ಬೆಂಗಳೂರು ಮೆಟ್ರೋ ಬೆಂಗಳೂರು ಏರ್ಪೋರ್ಟ್ ಕೊಟ್ಟರೆ ಇವತ್ತಿನ ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಅವರ ದೂರದೃಷ್ಟಿಯ ಒಬ್ಬ ನಾಯಕರು. ನಾನು ಮೊನ್ನೆ ಒಂದು ಸಭೆಯಲ್ಲಿ ಹೇಳಿದ್ದೇನೆ, ಅ ಪೊಲಿಟಿಷಿಯನ್ ಎಸ್ ಐ ಅವ್ ನೆಕ್ಸ್ಟ್ ಇಲೆಕ್ಷನ್, ಅ ಸ್ಟೇಟ್ಸ್ಮನ್ ಎಸ್ ಐ ಅವ್ ನೆಕ್ಸ್ಟ್ ಜನರೇಷನ್. ಮುಂದಿನ ಜನಾಂಗದ ಮೇಲೆ ಕಣ್ಣಿರುವಂಥ ಒಬ್ಬ ಪ್ರಧಾನಮಂತ್ರಿ ಅವರು ಮೊನ್ನೆ ನಾನು ಹೋದಾಗ ಮಾತನಾಡಿದಾಗ ಮೆಟ್ರೋ ಬಗ್ಗೆ ಯೋಚನೆಯನ್ನು ಮಾಡಿ ಅದಕ್ಕೆ ಯಾವುದೇ ರೀತಿಯ ಹಣಕಾಸಿನ ತೊಂದರೆ ಆಗದಂತೆ ನಾವು ನೋಡ್ಕೊಳ್ತೇವೆ, ಅದನ್ನು ಸ್ಪೀಡಪ್ ಮಾಡಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ಅಷ್ಟೇ ಅಲ್ಲ, ಬೆಂಗಳೂರಿಗೆ ಸಬರ್ಬನನ್ನು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ, ವಿಚ್ ಇಸ್ ಎ ಇಂಪಾರ್ಟೆಂಟ್ ಲಿಂಕ್. ಸಬರ್ಬನನ್ನು ಸ್ಯಾಂಕ್ಷನ್ ಮಾಡಿ ಇವತ್ತು ನಮಗೆ ಕೊಟ್ಟಿದ್ದಾರೆ ನರೇಂದ್ರ ಮೋದಿಜಿಯವರು. ಅವರಿಗೆ ನಿಮ್ಮೆಲ್ಲರ ಕಾರ್ತಾಂಡದಿಂದ ಒಂದು ಧನ್ಯವಾದಗಳನ್ನು ಹೇಳಬೇಕು ಅನ್ನುವಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಹೀಗೆ ಬೆಂಗಳೂರಿಗೆ ನಮ್ಮ ರಾಷ್ಟ್ರಮಟ್ಟದ ನಾಯಕರ ಒಂದು ಆಶೀರ್ವಾದ ಇದೆ. ಇದರ ಸಮಗ್ರವಾದಂಥ ಅನುಷ್ಠಾನ ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ನಾವೆಲ್ಲರೂ ಸೇರಿ ಈ ಬೆಂಗಳೂರನ್ನು ಒಂದು ಅಂತಾರಾಷ್ಟ್ರೀಯ ನಗರವಾಗಿ ಕಟ್ಟುವ ಸಲುವಾಗಿ ಮತ್ತು ಪ್ರತಿಯೊಬ್ಬ ಬೆಂಗಳೂರಿಗೆ ಬೆಳೆಯುತ್ತಿರುವಂಥ ಜನಸಂಖ್ಯೆ ಅನುಗುಣವಾಗಿ ಅವರಿಗೆ ಎಲ್ಲ ಮೂಲಭೂತ ಸೌಕರ್ಯ ಕೊಟ್ಟು ಒಳ್ಳೆಯ ವಾತಾವರಣವನ್ನು ಕೊಟ್ಟು ಒಳ್ಳೆಯ ಕೈಗೆ ಕೆಲಸ ಸಿಗುವಂತೆ ಮಾಡಿ ಬೆಂಗಳೂರು ಅಭಿವೃದ್ಧಿ ಆದರೆ ಕರ್ನಾಟಕ ಅಭಿವೃದ್ಧಿ ಆಗ್ತದೆ, ಕರ್ನಾಟಕ ಅಭಿವೃದ್ಧಿ ಆದರೆ ಭಾರತ ಅಭಿವೃದ್ಧಿ ಆಗ್ತದೆ. ಹೀಗಾಗಿ ಇವತ್ತು ಶೇಕಡ 36% ನಮ್ಮ ಜಿ ಡಿ ಪಿಗೆ ಕಾಂಟ್ರಿಬ್ಯೂಟ್ ಮಾಡ್ತಿರುವಂಥ ಬೆಂಗಳೂರನ್ನು ಇನ್ನೂ ಹೆಚ್ಚಿನ ಜಿ ಡಿ ಪಿ ಬರೋದಕ್ಕೆ ನಮ್ಮ ಇನ್ವೆಸ್ಟ್ಮೆಂಟ್ ಕೂಡ ಬೇಕಾಗ್ತದೆ. ನಾನೀಗಾಗಲೇ ಮಂತ್ರಿಗಳ ಸಭೆಯಲ್ಲಿ ಹೇಳಿದ್ದೇನೆ ದಟ್ ಬೆಂಗಳೂರು ನಗರೋತ್ಥಾನ ಅಮೃತ ನಗರೋತ್ಥಾನ ಅನೌನ್ಸ್ಮೆಂಟನ್ನು ನಾನು ಕೆಲವೇ ತಿಂಗಳಲ್ಲಿ ನಾನು ಮಾಡ್ತೀನಿ ಅಂತ ಹೇಳಿದ್ದೇನೆ. ಅದನ್ನು ಮಾಡೇ ತೀರ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ಹೇಳಿ, ನಮ್ಮ ಹರ್ದೀಪ್ ಸಿಂಗ್ ಪುರಿಯವರು ಬಂದಿದ್ದಾರೆ, ಅವರ ಒಂದು ದೂರದೃಷ್ಟಿ ಅವರ ಮಾರ್ಗದರ್ಶನ ಭಾಳ ಬೇಕು. ಅವರು ಇಂಡಿಯನ್ ಫಾರಿನ್ ಸರ್ವಿಸಲ್ಲಿ ನಾನು ಹೇಳಿದಂತೆ 42 ವರ್ಷ ಕೆಲಸ ಮಾಡಿದ್ದಾರೆ, ಅವ್ರು ಭಾಳ ದೊಡ್ಡ ಅನುಭವ ಇದೆ. ಸರ್, ಐ ಸೀಕ್ ಯುವರ್ ಸಪೋರ್ಟ್, ವ್ಯಾಲ್ಯೂಬಲ್ ಸಪೋರ್ಟ್ ಆ್ಯಂಡ್ ಗೈಡೆನ್ಸ್ ಇನ್ ಬಿಲ್ಡಿಂಗ್ ಆಲ್ ಅವರ್ ಅರ್ಬನ್ ಸೆಂಟರ್ಸ್, Tier 1, Tier 2, Tier 3, ಹುಬ್ಳಿ, ಧಾರವಾಡ, ಬೆಳಗಾಂ, ಗುಲ್ಬರ್ಗಾ, ಮೈಸೂರು, ತುಮಕೂರು, ಮಂಗಳೂರು, ದಾವಣಗೆರೆ ಟು ಸೇ ಎ ಫ್ಯೂ, ಆ್ಯಸ್ ವೆಲ್ ಆ್ಯಸ್ ಬೆಂಗಳೂರು. ಸೊ ವಿ ನೀಡ್ ಯುವರ್ ಸಪೋರ್ಟ್, ವಿ ನೀಡ್ ಯುವರ್ ಗೈಡೆನ್ಸ್ ಆ್ಯಂಡ್ ವಿ ಆರ್ ಹಿಯರ್. ಆ್ಯಸ್ ಯು ಆಲ್ರೆಡಿ ಮೆನ್ಷನ್ಡ್, ದಿ ಅರ್ಬನ್ ಪಾಪ್ಯುಲೇಷನ್ ಈಸ್ ಆನ್ ದ ರೈಸ್ ಇನ್ ದಿಸ್ ನೇಷನ್. ಸೊ ದೇರ್ ಆರ್ ಚಾಲೆಂಜಸ್, ವಿ ಆರ್ ರೆಡಿ ಟು ಫೇಸ್ ದ ಚಾಲೆಂಜ್, ಓವರ್ಕಮ್ ದ ಚಾಲೆಂಜ್ ಆ್ಯಂಡ್ ವಿ ಹ್ಯಾವ್ ಟು ಬಿಲ್ಡ್ ಅ ನ್ಯೂ ಅರ್ಬನ್ ಸೆಂಟರ್ಸ್ ಫಾರ್ ನವ ಭಾರತ್ ಆ್ಯಂಡ್ ವಿ ಆರ್ ರೆಡಿ.